हेलो माय डियर स्टूडेंट्स हेगिदीरा एल्लरू वेलकम टू पल्लवी पल्लवी ट्यूटोरियल्स नानु निम्म कॉमर्स लेक्चरर पल्लवी हियर इवत्तिन ओंदु वीडियो एनु अंत हेळिद्रे नन्न चानल न ओंदु कंटिन्यूअस आगि फॉलो माड्ता इरुवंतह मक्कळिगे ओंदु ओळ्ळेय इन्फॉर्मेशन इरुवंतह वीडियो मक्कळे नीवु अंदुकोंडिद्दीरा इकॉनॉमिक्स कष्ट आगुत्ते एग्जाम अल्ली स्कोर माड्लिक्के कष्ट तुंबा चाप्टर्स गळिदे यावदन्न ओद्कोबेकु एष्टु ओद्कोबेकु अन्नोदु निमगे गोत्तागतिल्ल अंत अन्नोदु आल्रेडी नीवु निमगे इवाग एनु 2023 न्यू ब्लू प्रिंट रिलीज आगिदेयल्ल मक्कळे इदरकिंत मुंचे नानिमगे चाप्टर वैसु याव्याव क्वेश्चन्स ओद्कोळ्ळबेकु अन्नोदन्न प्रति चाप्टरु अपलोड माडिदिनि इंपॉर्टेंट चाप्टर अपलोड माडिदिनि अंद्रे आ चाप्टरल्लि सरियाद उत्तरनु इदे होंदिसि बरेयिरिनु इदे बिट्ट स्थळ तुंबि इदे ओंदु अंक इदे एरडु अंक इदे नाल्कु अंक इदे आरु अंकनु इदे योजना आधारित प्रश्नेगळु कूड इवे ओकेना आदरे इवाग एनागिदे निमगे 2023 ब्लू प्रिंट चेंज आगिदे एग्जांपल हेळोदाद्रे ईग अध्याय 1 पीटिके एनिदे पार्ट ए फस्ट पाठदल्लि एनिदे 5 अंकगळु बरुत्तंते 5 अंकगळल्लि 1 अंकद 1 प्रश्ने 4 अंकद 1 प्रश्ने बरुत्ते अंत इदे इल्लि नीवु तले केडिसिकोळ्ळ आवश्यकते इल्ल 1 अंकद 1 प्रश्ने बरुत्ते आ 1 अंकद प्रश्ने सरियाद उत्तर बेकाद्रू आगिरबहुदु बेकिद्रे नोडि निम्म मॉडल पेपर अल्लि इदे क्वेश्चन इदे इवाग नानी हिंदे ने कोट्टिद्दे निमगे क्वेश्चन मॉडल पेपर अल्ली क्वेश्चन बंदिदे फाइनल एग्जाम गे इदे क्वेश्चन बरुत्ते अंतल्ल नानु ओट 5 क्वेश्चन कोट्टिदिनी चाप्टर अल्ली 5 बरुवंत चांसेस इदे अंत ई 5 रल्ली यावदादरू ओंदु बरबहुदु सो ई वीडियो एनु अपलोड माडिदिनल्ल नानु चाप्टर वाइज अदर लिंक डिस्क्रिप्शन मत्ते कमेंट अल्ली सिगुत्ते आ लिंक गे विजिट माडि एल्ला चाप्टर इन इंपॉर्टेंट क्वेश्चन्स बरुत्ते निमगे मैक्सिमम मार्क्स याव चाप्टर अल्ली बरुत्ते अदन्न नानु तुंबा इंपॉर्टेंट अंतने कवर माडिदिनी ओकेना इन्नोंदु एनु हेळिदारे ई चाप्टर अल्ली एरडु अंकद प्रश्नेगळु ओंदु अंकद प्रश्नेगळु अंत हेळिद्रे हेळिदनल्ल यावुदु बेकादरू आगिरबहुदु ओंदु अंकद प्रश्नेनू आगिरबहुदु बिट्ट स्थळ आगिरबहुदु यावुदु बेकादरू आगिरबहुदु ई चाप्टर अल्ली एरडु अंकद प्रश्नेगळन्न केळोदिल्ल अंते हागाद्रे ई नाल्कु प्रश्नेयन्न बिट्टुबिडि केळोदिल्ल अंत हेळिदारल्ल अवरु बेड नाल्कु अंकद प्रश्नेगळन्न केळ्तारे मुंचेने हेळिदे नाल्कु अंकद प्रश्ने बरुत्ते आरु अंकद प्रश्ने ई चाप्टर अल्ली केळल्ल हेळिदे सो आरु अंकद प्रश्ने नानु कोडलू इल्ल निमगे नाल्कु अंकद प्रश्नेगळु इदु एरडु इंपार्टेंट कोरतेयु एल्ल आर्थिक समस्येगळिगे मूल कारणवागिदे इदु ओंदु आगिरबहुदु संख्याशास्त्रद बग्गे आगिरबहुदु एरडु क्वेश्चन इंपॉर्टेंट सो ई रीति निमगे एल्ला चाप्टरु कूड सिगुत्ते हागागि ई चाप्टर ई ओंदु वीडियोदल्लि एल्लवन्नू एक्स्प्लेन माड्लिक्के कष्ट आगुत्ते हागागि नानु याव याव चाप्टर एष्टेष्टु मार्क्स गे इंपार्टेंट अन्नोदन्न हेळ्ता होग्तीनि इदन्न नोट डौन् माड्कोंडु याव ओंदु पाठक्के जास्ति मार्क्स बरुत्ते आ चाप्टर मेले जास्ति कान्सन्ट्रेट माडि हागंत यावदन्नू नेग्लेक्ट माडोदल्ल नोडि ईग फस्ट चाप्टर ओद्कोळ्ळोदु इष्टु ईजी आयितु नाल्कु मार्क्स इन क्वेश्चन मत्ते 1 मार्क इन क्वेश्चन ओद्कोंड्रे फस्ट चाप्टर अल्लि नीवु पक्क 5 मार्क्स अल्लि बंदंगे याकंद्रे 5 मार्क्स इन प्रश्ने फस्ट चाप्टर इन बंदे बरुत्ते ನಿಮ್ಮ ಇದು ಏನಿರುತ್ತೆ ಮಲ್ಟಿ ಬಹು ಆಯ್ಕೆ ಪ್ರಶ್ನೆಗಳಿದೆ ಇರುತ್ತಲ್ಲ ಫಸ್ಟ್ ಕ್ವೆಶ್ಚನ್ ಇದೇ ಚಾಪ್ಟರ್ ಗೆ ಸಂಬಂಧಪಟ್ಟಿರೋದಾಗಿರುತ್ತೆ ಹಾಗಾಗಿ ಇರೋದು 5 ಪ್ರಶ್ನೆ ಓದ್ಕೊಳ್ಳೋಕೆ ಎಷ್ಟು ಹೊತ್ತು ಬೇಕು ಅಲ್ವಾ ಈ ರೀತಿ ಮಾಡಿ ಐಡಿಯಾ ಮಾಡಿ ಓದ್ಕೊಳ್ಳಬೇಕು ಅವಾಗ ಕಷ್ಟ ಆಗಲ್ಲ ಎರಡು ದತ್ತಾಂಶಗಳ ಸಂಗ್ರಹಣೆ ಚಾಪ್ಟರ್ ಅಲ್ಲಿ ಟೋಟಲ್ ಆಗಿ 7 ಅಂಕದ ಪ್ರಶ್ನೆಗಳು ಬರುತ್ತೆ ಒಂದು ಅಂಕದ್ದು 3 ಪ್ರಶ್ನೆ ಅಂದ್ರೆ ಹೊಂದಿಸಿ ಬರೆಯಿರಿಗೂ ಬರುತ್ತೆ ಬಿಟ್ಟ ಸ್ಥಳಕ್ಕೂ ಬರಬಹುದು ಬಹು ಆಯ್ಕೆಯಲ್ಲೂ ಬರಬಹುದು ಒಂದು ಅಂಕದ ಪ್ರಶ್ನೆಯಲ್ಲೇ ಬರಬಹುದು ಟೋಟಲ್ ಆಗಿ 3 ಪ್ರಶ್ನೆ ಇರುತ್ತೆ 4 ಅಂಕದ ಒಂದು ಪ್ರಶ್ನೆ ನೆಕ್ಸ್ಟ್ ದತ್ತಾಂಶಗಳ ಸಂಘಟನೆ 7 ಮಾರ್ಕ್ಸ್ ಕವರ್ ಆಗುತ್ತೆ ಒಂದು ಅಂಕದ ಒಂದು ಪ್ರಶ್ನೆ 2 ಅಂಕದ ಒಂದು ಪ್ರಶ್ನೆ 4 ಅಂಕದ ಒಂದು ಪ್ರಶ್ನೆ ನೆಕ್ಸ್ಟ್ ದತ್ತಾಂಶಗಳ ನಿರೂಪಣೆ 9 ಮಾರ್ಕ್ಸ್ ಕವರ್ ಆಗುತ್ತೆ 1 ಮಾರ್ಕಿನ 1 ಕ್ವೆಶ್ಚನ್ 2 ಮಾರ್ಕ್ಸಿನ 1 ಕ್ವೆಶ್ಚನ್ 6 ಮಾರ್ಕ್ಸ್ ಇಂದ 1 ಕ್ವೆಶ್ಚನ್ ನೋಡಿ ಇಲ್ಲಿವರೆಗೂ 6 ಮಾರ್ಕ್ಸ್ ಬಂದೇ ಇಲ್ಲ ಫಸ್ಟ್ 3 ಚಾಪ್ಟರ್ ಅಲ್ಲಿ 4ನೇ ಚಾಪ್ಟರ್ ಇಂದ ಸ್ಟಾರ್ಟ್ 6 ಮಾರ್ಕ್ಸ್ ಇನ ಕ್ವೆಶ್ಚನ್ ಬರೋದಕ್ಕೆ ಓಕೆನಾ ನೆಕ್ಸ್ಟ್ ಕೇಂದ್ರೀಯ ಪ್ರವೃತ್ತಿಯ ಮಾಪನಗಳು 9 ಮಾರ್ಕ್ಸ್ ಇದರಲ್ಲಿ 1 ಮಾರ್ಕ್ ಇನ 1 2 ಅಂಕದ 1 6 ಅಂಕದ 1 ಹರವಿನ ಅಳತೆಗಳು ಚಾಪ್ಟರ್ ಅಲ್ಲಿ 10 ಅಂಕ ಬರುತ್ತಂತೆ 4 ಮಾರ್ಕ್ಸ್ ಇನ 1 6 ಮಾರ್ಕ್ಸ್ ಇನ 1 ಇಲ್ಲಿ 1 ಮಾರ್ಕ್ 2 ಮಾರ್ಕ್ ಕ್ವೆಶ್ಚನ್ ಇಲ್ಲ ಈ ಚಾಪ್ಟರ್ ಅಲ್ಲಿ 4 ಮಾರ್ಕ್ಸ್ ಇನ 1 6 ಮಾರ್ಕ್ಸ್ ಇನ 1 ನೋಡಿ ನೀವು ಏನು ಮಾಡ್ತೀರಾ ಅಂತ ಹೇಳ್ಕೊಂಡು ಹೇಗೆ ಓದ್ಕೊಳ್ಳಬೇಕು ಅಂತ ನಿಮಗೆ ಇದರಲ್ಲೇ ಗೊತ್ತಾಗ್ತಾ ಇದೆವಲ್ಲ ಮಾರ್ಕ್ಸ್ ಅಲರ್ಟ್ ಆಗಿರೋದು ನೆಕ್ಸ್ಟ್ ಸಹಸಂಬಂಧ 6 ಮಾರ್ಕ್ಸ್ ಬರುತ್ತೆ 4 ಮಾರ್ಕ್ ಇನ 1 2 ಮಾರ್ಕ್ಸ್ ಇನ 1 ಸೂಚ್ಯಾಂಕಗಳು 6 ಮಾರ್ಕ್ಸ್ 1 ಮಾರ್ಕ್ ಇನ 1 1 ಮಾರ್ಕ್ ಇನ 1 ಕ್ವೆಶ್ಚನ್ ಮತ್ತೆ 4 ಮಾರ್ಕ್ಸ್ ಇಲ್ಲ 6 ಮಾರ್ಕ್ಸ್ ಇಲ್ಲ 2 ಮಾರ್ಕ್ಸ್ ಇಲ್ಲ ಪ್ರಾಕ್ಟಿಕಲ್ ಕ್ವೆಶ್ಚನ್ ಯೋಜನಾ ಆಧಾರಿತ ಪ್ರಶ್ನೆ 5 ಅಂಕದ 1 ಸೋ ಈ ಚಾಪ್ಟರ್ ಅಲ್ಲಿ ನೀವು ಸೂಚ್ಯಾಂಕಗಳಲ್ಲಿ ಯೋಜನಾ ಆಧಾರಿತ ಪ್ರಶ್ನೆಗಳನ್ನು ನೋಡ್ಕೊಳ್ಳಬೇಕು ಯಾಕಂದ್ರೆ 3 ಕ್ವೆಶ್ಚನ್ ನ ಕೇಳಿರ್ತಾರೆ 2 ಅಟೆಂಡ್ ಮಾಡಬೇಕು ನೀವು ಅದರಲ್ಲಿ 1 8ನೇ ಚಾಪ್ಟರ್ ಅಲ್ಲಿ ಬರುತ್ತೆ ನೋಡಿ 5 ಮಾರ್ಕ್ಸ್ ಯೋಜನಾ ಆಧಾರಿತ ಓಕೆ ನೆಕ್ಸ್ಟ್ ಸಂಖ್ಯಾತ್ಮಕ ಸಾಧನಗಳ ಉಪಯೋಗ ಈ ಚಾಪ್ಟರ್ ಅಲ್ಲಿ 4 ಮಾರ್ಕ್ಸ್ ಇಂದು ಏನು ಟೋಟಲ್ ಆಗಿ 4 ಮಾರ್ಕ್ಸ್ ಕವರ್ ಆಗುತ್ತೆ ಈ ಚಾಪ್ಟರ್ ಅಲ್ಲಿ ನೋಡಿ 2 ಮಾರ್ಕ್ಸ್ ಇಂದು 2 ಕ್ವೆಶ್ಚನ್ ಅಂತೆ ಬೇರೆ ಯಾವುದು ಬರೋದಿಲ್ಲ 2 ಮಾರ್ಕ್ಸ್ ಇನ 2 ಕ್ವೆಶ್ಚನ್ ಅಂದ್ರೆ ಈ ಚಾಪ್ಟರ್ ಅಲ್ಲಿ ನೀವು ಯಾವುದೇ ಕಾರಣಕ್ಕೂ 4 6 ಅಟೆಂಡ್ ಆಗೋ ಅಥವಾ ಓದ್ಕೊಳ್ಳೋ ಅವಶ್ಯಕತೆ ಇಲ್ಲ
ನೆಕ್ಸ್ಟು ಭಾರತದ ಆರ್ಥಿಕ ಅಭಿವೃದ್ಧಿ ಪಾರ್ಟ್ ಬಿಯಲ್ಲಿ ಅಧ್ಯಾಯ ಒಂದಿದೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ಆರ್ಥಿಕ ವ್ಯವಸ್ಥೆ. 7 ಅಂಕ ಕವರ್ ಆಗುತ್ತೆ. 2 ಮಾರ್ಕ್ಸಿಂದ 1, 4 ಮಾರ್ಕಿಂದ 1. ಒಂದು ನಿಮಿಷ ಇರಿ, ಸಾರಿ, 1 ಅಂಕದ 1 ಪ್ರಶ್ನೆ, 2 ಅಂಕದ 1 ಪ್ರಶ್ನೆ, 4 ಮಾರ್ಕ್ಸಿನ 1 ಪ್ರಶ್ನೆ, 4, 2, 6, 1, 7. ಓಕೆನಾ? ಕರೆಕ್ಟ್ ಇದೆ, 7 ಅಂಕ ಕವರ್ ಆಗುತ್ತೆ. ನೆಕ್ಸ್ಟು ಭಾರತದ ಆರ್ಥಿಕತೆ 1952-1990, 6 ಮಾರ್ಕ್ಸ್ ಕವರ್ ಆಗುತ್ತೆ. 1 ಅಂಕದ 2 ಪ್ರಶ್ನೆ, 4 ಅಂಕದ 1 ಪ್ರಶ್ನೆ. ಇಂಪಾರ್ಟೆಂಟ್ ಚಾಪ್ಟರು, ನಾನು ನಿಮಗೆ ಹೇಳಿದ್ದೆ, ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ, ಇದನ್ನು ಫಸ್ಟೇ ನಿಮಗೆ ಕೊಟ್ಟಿದ್ದೀನಿ. ಈ ಚಾಪ್ಟರಲ್ಲಿ ಬರುವಂಥ ಎಲ್ಲ ಇಂಪಾರ್ಟೆಂಟ್ ಕ್ವೆಶನ್ಸ್ಗಳನ್ನು ಕೊಟ್ಟಿದ್ದೀನಿ. ಗ್ರಾಮೀಣಾಭಿವೃದ್ಧಿ ಅದು ಕೂಡ ಇಂಪಾರ್ಟೆಂಟು, ಅದು ಕೊಟ್ಟಿದ್ದೀನಿ. ಬಡತನ, ಪವರ್ಟಿ ಅದು ಕೂಡ ಇಂಪಾರ್ಟೆಂಟು, ಅದು ಕೂಡ ಕೊಟ್ಟಿದ್ದೀನಿ. ಭಾರತದಲ್ಲಿ ಮಾನವ ಬಂಡವಾಳ ಅದು ಕೂಡ ಇಂಪಾರ್ಟೆಂಟ್ ಚಾಪ್ಟರ್, ಅದು ಕೂಡ ಕೊಟ್ಟಿದ್ದೀನಿ. ಅಲ್ಲೇ ನಿಮಗೆ ಹತ್ರ ಹತ್ರ ಎಷ್ಟು ಮಾರ್ಕ್ಸ್ ಬಂದೋಗುತ್ತೆ ಗೊತ್ತಾ? 50 ಮಾರ್ಕ್ಸ್ ಬಂದೋಗುತ್ತೆ. ಓಕೆನಾ? ನೆಕ್ಸ್ಟು ಈ ಚಾಪ್ಟ್ರಲ್ಲಿ 11 ಮಾರ್ಕ್ ಕವರ್ ಆಗುತ್ತೆ. 6 ಅಂಕದ 1, 4 ಅಂಕದ 1, 1 ಅಂಕದ 1. ನೆಕ್ಸ್ಟು ಬಡತನ ಚಾಪ್ಟ್ರಲ್ಲೂ ಅಷ್ಟೇ 10 ಮಾರ್ಕ್ಸ್ ಕವರ್ ಆಗುತ್ತೆ. ಪ್ರಾಕ್ಟಿಕಲ್ ಕ್ವಶನ್ 1, ಅಂದರೆ ಯೋಜನೆ ಆಧಾರಿತ, 4 ಮಾರ್ಕ್ಸಿಂದ 1, 1 ಮಾರ್ಕಿಂದ 1 ಕ್ವಶನ್. ಭಾರತದಲ್ಲಿ ಮಾನವ ಬಂಡವಾಳ 10 ಮಾರ್ಕ್ಸು, 1 ಮಾರ್ಕಿಂದ 2 ಕ್ವಶನ್ನು, 2 ಮಾರ್ಕ್ಸಿಂದ 1 ಕ್ವಶನ್ನು, 6 ಮಾರ್ಕ್ಸಿಂದ 1 ಕ್ವಶನ್ನು. ಗ್ರಾಮೀಣಾಭಿವೃದ್ಧಿ 8 ಮಾರ್ಕ್ಸು, 1 ಮಾರ್ಕಿಂದ 2 ಕ್ವಶನ್ನು, 2 ಮಾರ್ಕ್ಸಿಂದ 1 ಕ್ವಶನ್ನು, 4 ಮಾರ್ಕಿಂದ 1 ಕ್ವಶನ್ನು. ನೆಕ್ಸ್ಟು ಉದ್ಯೋಗ ಬೆಳವಣಿಗೆ ಮಾಹಿತಿ ಮತ್ತು ಇತರ ಸಮಸ್ಯೆಗಳಲ್ಲಿ 9 ಮಾರ್ಕ್ಸ್ ಸಿಗುತ್ತೆ. ಇದು ಕೂಡ ಕೊಟ್ಟಿದ್ದೀನಿ ಇಂಪಾರ್ಟೆಂಟ್ ಕ್ವಶನ್ನು. 1 ಮಾರ್ಕಿನ 1 ಕ್ವಶನ್ನು, 2 ಮಾರ್ಕ್ಸಿನ 1 ಕ್ವಶನ್ನು, 6 ಮಾರ್ಕ್ಸಿನ 1 ಕ್ವಶನ್ನು. ನೆಕ್ಸ್ಟು ಮೂಲಸೌಕರ್ಯಗಳು 7 ಮಾರ್ಕ್ಸ್ ಕವರ್ ಆಗುತ್ತೆ. 1 ಮಾರ್ಕಿನ 1 ಕ್ವಶನ್ನು, 2 ಮಾರ್ಕ್ಸಿನ 1 ಕ್ವಶನ್ನು, 4 ಮಾರ್ಕ್ಸಿನ 1 ಕ್ವಶನ್ನು. ಪರಿಸರ ಮತ್ತು ಸುಸ್ಥಿರ ಅಭಿವೃದ್ಧಿ 8 ಅಂಕ ಕವರ್ ಆಗುತ್ತೆ. 1 ಮಾರ್ಕಿನ 1 ಕ್ವಶನ್ನು, 2 ಮಾರ್ಕ್ಸಿನ 1 ಕ್ವಶನ್ನು, 5 ಮಾರ್ಕ್ಸಿನ 1 ಕ್ವಶನ್ನು. ಅದು ಪ್ರಾಕ್ಟಿಕಲ್ ಯೋಜನಾ ಆಧಾರಿತ ಪ್ರಶ್ನೆ. ಲಾಸ್ಟ್ ಚಾಪ್ಟರು 6 ಮಾರ್ಕ್ಸ್ ಕವರ್ ಆಗುತ್ತೆ ನಿಮಗೆ. ಭಾರತ ಮತ್ತು ಅದರ ನೆರೆ ರಾಷ್ಟ್ರಗಳ ಅಭಿವೃದ್ಧಿಯ ಅನುಭವಗಳ ತೌಲನಿಕ ಅಧ್ಯಯನ. 6 ಮಾರ್ಕ್ಸ್ ಕವರ್ ಆಗುತ್ತೆ. 2 ಅಂಕದ 1 ಪ್ರಶ್ನೆ, 4 ಅಂಕದ 1 ಪ್ರಶ್ನೆ, ಇಷ್ಟು ಕೂಡ ಕವರ್ ಆಗುತ್ತೆ. ನೀವೇನು ಮಾಡಬೇಕು ಅಂತ ಹೇಳಿದ್ರಿ, ಇವಾಗ ಗೊತ್ತಾಯ್ತಲ್ಲ ನಿಮಗೆ ಯಾವ ಚಾಪ್ಟ್ರು. ನಾನು ಹೇಳೋದಾದರೆ ನಿಮಗೆ, ಫಸ್ಟು ನೀವು ಪಾರ್ಟ್ ಬಿಯನ್ನು ಕವರ್ ಮಾಡ್ತಾ ಹೋಗಿ. ಮೀನ್ಸ್ ಪಾರ್ಟ್ ಎಯಲ್ಲಿ ಫಸ್ಟ್ ಒಂದು 3 ಚಾಪ್ಟರ್ನ ಕರೆಕ್ಟಾಗಿ ಓದ್ಕೊಂಡ್ಬಿಡಿ. ಪಾರ್ಟ್ ಎಯಲ್ಲಿ ಅಂದರೆ ಎಲ್ಲದೂ ಓದ್ಕೊಳ್ಬೇಕು, ನಾನು ನಿಮಗೆ ಜಸ್ಟ್ ಐಡಿಯಾ ಕೊಡ್ತಾ ಇರೋದಷ್ಟೇ. ಪಾರ್ಟ್ ಎಯಲ್ಲಿ ಫಸ್ಟು 3 ಚಾಪ್ಟರ್ನ ಫುಲ್ ಓದ್ಕೊಳ್ಳಿ, ಆಮೇಲೆ ಪಾರ್ಟ್ ಬಿಯಲ್ಲಿ ಇರುವ ಎಲ್ಲ ಚಾಪ್ಟರ್ಸ್ಗಳನ್ನ ಓದ್ಕೊಳ್ಳಿ. ಓಕೆನಾ? ಇಲ್ಲಿ ನೋಡಿ, ನಾನು ನಿಮಗೆ ಪಾರ್ಟ್ ಬಿ ಕೊಟ್ಟಿದ್ದೀನಿ. ಭಾರತದ ಆರ್ಥಿಕ ಅಭಿವೃದ್ಧಿ ಈ ಚಾಪ್ಟ್ರಲ್ಲಿ ಬರುವಂತಹ ಎಲ್ಲ ಅಂಕದ ಇಂಪಾರ್ಟೆಂಟ್ ಪ್ರಶ್ನೆಗಳು. ಭಾರತದ ಆರ್ಥಿಕತೆ 1950 ಈ ಚಾಪ್ಟ್ರಲ್ಲಿ ಬರುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟ್ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ, ಈ ಚಾಪ್ಟ್ರಲ್ಲಿ ಬರುವಂಥ ಎಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದೀನಿ. ಓಕೆನಾ? ನೆಕ್ಸ್ಟ್ ನೋಡಿ, ಬಡತನ, ಹೌದಾ? ಬಡತನ ಚಾಪ್ಟ್ರಲ್ಲಿ ಬರುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ. ನೆಕ್ಸ್ಟು ಭಾರತದಲ್ಲಿ ಮಾನವ ಬಂಡವಾಳ ನಿರ್ಮಾಣ, ಈ ರೀತಿ ಎಲ್ಲದನ್ನೂ ಕೊಟ್ಟಿದ್ದೀನಿ. ಇದರ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ, ಆನ್ಸರು ಕೂಡ ಇದೆ. ಓಕೆನಾ? ಆನ್ಸರು ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ವೀಡಿಯೋನ ವಾಚ್ ಮಾಡಿ ಮಕ್ಕಳೇ, ಹೆಲ್ಪ್ಫುಲ್ ಆಗಿರುತ್ತೆ. ನೆಕ್ಸ್ಟು ನಿಮಗೆ ಇನ್ಫಾರ್ಮೇಷನ್ ವೀಡಿಯೋ ಯಾವುದು ಬೇಕು ಅನ್ನೋದನ್ನು ಹೇಳಿ. ಆ್ಯಂಡ್ ಇವತ್ತು ಅಫ್ಕೋರ್ಸ್ ನಿಮ್ಮ ಡಿಮ್ಯಾಂಡ್ ತುಂಬ ಇದೆ, ಟೈಮ್ ತುಂಬ ಶಾರ್ಟೇಜ್ ಇದೆ, ಇರೋದು ನಾನು ಒಬ್ಬಳೆ, ಎಲ್ಲವನ್ನು ಕೂಡ ಒಟ್ಟೊಟ್ಟಿಗೆ ಅಪ್ಲೋಡ್ ಮಾಡಲಿಕ್ಕೆ ಕಷ್ಟ ಆಗ್ತಿದೆ. ಬಟ್ ನಿಮಗೆ ಫಸ್ಟ್ ಪಿ ಯು ಸಿಗೆ ಈಗ ಕಾನ್ಸಂಟ್ರೇಟ್ ಮಾಡಿರೋದೇ ಫಸ್ಟ್ ಪಿ ಯು ಸಿ, ಯಾಕಂದರೆ ನಿಮ್ಮ ಎಕ್ಸಾಮ್ ಆದ ಮೇಲೆ ಸೆಕೆಂಡ್ ಇಯರ್ ಆಗಿರೋದ್ರಿಂದ ಸೆಕೆಂಡ್ ಇಯರ್ನ ಸ್ವಲ್ಪ ಸೈಡಿಗಿಟ್ಟು ನಿಮಗೆ ಇವಾಗ ಏನು ಮಾಡ್ತಾ ಇದ್ದೀವಿ, ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಇಂಪಾರ್ಟೆಂಟು ನಿಮಗೆ ಬರ್ತಾ ಹೋಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಿ, ಕೊಟ್ಟಿರೋವಂಥದ್ದನ್ನು ಓದ್ತಾ ಹೋಗಿ. ಇವಾಗ ಆಲ್ರೆಡಿ ಗೊತ್ತಾಗಿದೆ ದೊಡ್ಡ ದೊಡ್ಡ ಪ್ರಶ್ನೆಗಳು ಯಾವುದಿದೆಯಲ್ಲ, ಈಗ ಹಿಸ್ಟ್ರಿ ತೊಗೊಳ್ಳಿ, ಎಕನಾಮಿಕ್ಸ್ ತೊಗೊಳ್ಳಿ, ಅಕೌಂಟ್ಸು, ಬಿಸ್ನೆಸ್ಸು, ಲಾಂಗ್ ಆನ್ಸರ್ಸ್ ಇರುವಂಥ ಕ್ವಶನ್ಸ್ ಯಾವ್ದು ಅನ್ನೋದು ಯಾವ್ಯಾವ ಚಾಪ್ಟ್ರಲ್ಲಿ ಬರುತ್ತೆ ಅನ್ನೋದು ಗೊತ್ತಿದೆ ಅಲ್ಲ, ಓದ್ಕೊತಾ ಇರಿ ನೀವು, ಐಡಿಯಾ ಸಿಗೋವರೆಗೂ ಟೈಮ್ ವೇಸ್ಟ್ ಮಾಡಬೇಡಿ. ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋ ಡೌಟ್ ನಿಮಗೆ ಗೊತ್ತಿರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಮರಿದೇ ಕ್ಲಿಕ್ ಮಾಡ್ಕೊಂಡಿರಬೇಕು. ನಮ್ಮ ಪಲ್ಲವಿ ಪಲ್ಲವಿ ಟ್ಯುಟೋರಿಯಲ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯ ಲಾಸ್ ಆಗೋದಿಲ್ಲ. ನಿಮ್ಮ ಎಜುಕೇಷನ್ಗೆ ಸಂಬಂಧಪಟ್ಟಿರುವಂತಹ ಎಕ್ಸಾಮಲ್ಲಿ ಒಳ್ಳೆ ಸ್ಕೋರ್ ಮಾಡಲಿಕ್ಕೆ ಬೇಕಾಗುವಂತಹ ಎಲ್ಲ ರೀತಿಯ ಒಂದು ವ್ಯವಸ್ಥೆ ನಮ್ಮ ಚಾನಲಲ್ಲಿ ನಿಮಗೆ ದೊರೆಯುತ್ತೆ. ಹಾಗಾಗಿ ಯಾವುದೇ ರೀತಿಯ ಸಿಗುತ್ತೋ ಇಲ್ವೋ ಅನ್ನೋದು ಬೇಡ, ಪ್ರತಿಯೊಂದು ಸಿಗುತ್ತೆ. ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ತಾ ಇರೋರಿಗೆ ನಾವು ಅಪ್ಡೇಟ್ ಆದಾಗಲೂ ಕೂಡ ನೀವು ಅಪ್ಡೇಟ್ ಆಗ್ತಾ ಹೋಗ್ತೀರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡಿರಲ್ಲ, ಎಲ್ಲೆಲ್ಲೋ ಒಂದೊಂದು ಮಧ್ಯದಲ್ಲಿ ವೀಡಿಯೋ ನೋಡ್ಕೊಬಿಡ್ತೀರ, ಅದ್ರ ಹಿಂದೆ ಮುಂದೆ ಯಾವ ವೀಡಿಯೋ ಹಾಕಿದ್ದೀವಿ ಅನ್ನೋದು ಕೂಡ ನೋಡಲ್ಲ. 2022 ಮಾಡೆಲ್ ಪೇಪರ್ನ ಅಪ್ಲೋಡ್ ಮಾಡಿದ್ದಕ್ಕೆ ಮಾಡೆಲ್ ಪೇಪರ್ ಚೇಂಜ್ ಆಗಿದೆ ಅಂತೀರಾ, ಬಟ್ ಅಪ್ಡೇಟ್ ಆಗಿರೋ ಮಾಡೆಲ್ ಪೇಪರ್ನು ಕೂಡ ಹಾಕಿರ್ತೀನಿ, ಅದನ್ನು ನೀವು ವಾಚ್ ಮಾಡ್ತಿಲ್ಲ ಮಕ್ಕಳೇ. ಕಾರಣ ಏನಾಗ್ತಿದೆ ಅಂತ ಹೇಳಿದ್ರೆ, ಆಲ್ ಬಟನ್ನ ಕ್ಲಿಕ್ ಮಾಡ್ಕೋತಾ ಇಲ್ಲ, ಎಲ್ಲ ವೀಡಿಯೋನು ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ತಾ ಇಲ್ಲ, ಇದು ಸಮಸ್ಯೆ. ದಯವಿಟ್ಟು ಹಾಗೆ ಮಾಡ್ಕೊಳ್ಬೇಡಿ, ಯಾಕಂದರೆ ನೀವು ಚೆನ್ನಾಗಿ ಓದಬೇಕು, ಒಳ್ಳೆ ಸ್ಕೋರ್ ಮಾಡಬೇಕು. ಎಜುಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟು. ಎಜುಕೇಷನ್ ಒಂದಿತ್ತು ಅಂದರೆ ಲೈಫಲ್ಲಿ ಏನು ಬೇಕಿದ್ರೂ ಅಚೀವ್ ಮಾಡಬಹುದು. ಓದೋ ಟೈಮಲ್ಲಿ ಓದಿಲ್ಲ ಅಂದರೆ ಫ್ಯೂಚರಲ್ಲಿ ತೊಂದರೆ ಆಗುತ್ತೆ. ಹಾಗಾಗಿ ಇದೊಂದು ಓದಬೇಕು ಅನ್ನುವಂಥ ಒಂದು ಸಮಯ ಏನಿದೆ, ಇದನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡಿಕೊಂಡು ಒಳ್ಳೆ ಸ್ಕೋರ್ ಮಾಡಿ. ಖಂಡಿತವಾಗ್ಲೂ ಆಗುತ್ತೆ, ನನಗೆ ಓದಿ ತಲೆ ಹತ್ತಲ್ಲ, ನಂಗೆ ಆಗಲ್ಲ, ನಂಗೆ ಬರೆಯೋಕ್ಕೆ ಇಷ್ಟ ಆಗಲ್ಲ, ಅಥವಾ ನಂಗೆ ಓದೋಕ್ಕೆ ಇಷ್ಟ ಆಗಲ್ಲ, ಓದಿದ್ದೇ ಅರ್ಥ ಆಗಲ್ಲ ಅನ್ನೋರು ಕೂಡ ಮನಸ್ಸಿಟ್ಟು ಓದಿ, ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಕಲಿಬೇಕು ಅನ್ನೋ ಮನಸ್ಸಿದ್ರೆ ಯಾವುದನ್ನು ಬೇಕಾದರೂ ಕಲಿಬಹುದು.
ಅರ್ಥ ಆಯ್ತಲ್ಲ. ಹಾಗಾಗಿ ಹೆದರ್ಕೊಳ್ಬೇಡಿ, ಆರಾಮಾಗಿ ಎಕ್ಸಾಮ್ ಮಾಡಬಹುದು. ಕಾಲೇಜಲ್ಲೂ ಕೂಡ ನಿಮಗೆ ಗೈಡೆನ್ಸ್ಗಳನ್ನ ಕೊಟ್ಟಿರ್ತಾರೆ, ಗೈಡೆನ್ಸ್ಗಳನ್ನ ಫಾಲೋ ಮಾಡಿ ಮಾಡೆಲ್ ಪೇಪರ್ ಕೂಡ ನೀವು ಒಳ್ಳೆ ಸ್ಕೋರ್ ಮಾಡಲಿ ಅಂತ ಹೇಳ್ಕೊಂಡು ಇವಾಗ ತುಂಬ ಲಿಬರಲ್ ಆಗಿ ಮಾಡಿದ್ದಾರೆ, ತುಂಬ ಈಸಿಯಾಗಿ ಮಾಡಿದ್ದಾರೆ ಪೇಪರ್ನ. ಹಾಗಾಗಿ ಆರಾಮಾಗಿ ಓದ್ಕೊಳ್ಬೋದು, ಟೆನ್ಷನ್ ಬೇಡ, ಓಕೆನಾ? ಎಕ್ಸಾಮ್ ಚೆನ್ನಾಗಾಗತ್ತೆ. ಆಲ್ ದ ಬೆಸ್ಟ್.